ಜೊತೆಗೆ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಚುನಾವಣಾ ದಿನವಾದ ಇಂದು ಕ್ಷೇತ್ರದಾದ್ಯಂತ ಬಿರುಸಿನ ಮತದಾನ ಪ್ರಕ್ರಿಯೆ ಆರಂಭವಾಗಿದ್ದು, ಸಿಂದಗಿಯ ಅಭ್ಯರ್ಥಿಗಳು ತಮ್ಮ ತಮ್ಮ ಮತ ಚಲಾಯಿಸುವ ಮೂಲಕ ಅದೃಷ್ಟ ಪರೀಕ್ಷೆ ಬರೆದಿದ್ದಾರೆ. ಜೆಡಿಎಸ್ ಪಕ್ಷದ ಅಭ್ಯರ್ಥಿ ನಾಜಿಯಾ ಅಂಗಡಿ ಮತ ಚಲಾವಣೆ ಮಾಡಿ ಗೆಲುವಿನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಮತದಾನಕ್ಕೂ ಮುನ್ನ ಸಿಂದಗಿಯ ಮಾಣಿಕ್ಯವೆಂದೇ ಕರೆಯಲ್ಪಡುವ ದಿವಂಗತ ಐಬಿ ವಕೀಲರ ಸಮಾಧಿಗೆ ಭೇಟಿಯನ್ನ ನೀಡಿ ಆಶೀರ್ವಾದ ಪಡೆದ್ರು. ನಂತರ ಕುಟುಂಬ ವರ್ಗದ ಸಮೇತ ಗಾಜಿ ಹುಸೇನಿ ದರ್ಗಕ್ಕೆ ಭೇಟಿಯನ್ನ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ರು. ಸಿಂದಗಿ ಕ್ಷೇತ್ರದ ಗಣಿಹಾರದಲ್ಲಿ ಪತಿ ಸಮೇತರಾಗಿ ಮತ ಚಲಾಯಿಸುವ ಮೂಲಕ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. ಮತ ಚಲಾವಣೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದಾದ್ಯಂತ ನಮ್ಮ ಪಕ್ಷದ ಪರ ಜನರು ಒಲವನ್ನ ತೋರಿದ್ದಾರೆ. ಅನೇಕ ಜನರು ಅಭಿವೃದ್ಧಿ ಬಯಸಿ ನಮ್ಮನ್ನ ಬೆಂಬಲಿಸುವುದಾಗಿ ತಿಳಿಸಿದ್ದಾರೆ ಎಂದರು. ಮತದಾನದ ನಂತರ ಸಿಂದಗಿ ಕ್ಷೇತ್ರದ ವಿವಿಧ ಗ್ರಾಮಗಳ ಮತಗಟ್ಟೆಗಳಿಗೆ ಅಭ್ಯರ್ಥಿ ನಾಜಿಯಾ ಅಂಗಡಿ ಭೇಟಿಯನ್ನ ನೀಡಿದ್ರು. ಫಸ್ಟ್ ನಾವೆಲ್ಲಕ್ಕಿಂತ ಫಸ್ಟ್ ಹೋಗಿ ನಮ್ಮ ಮಾವನವ್ರ ಆಶೀರ್ವಾದ ತಗೊಂಡಿವ್ರಿ, ಮಜಾರ್ಕ್ ಹೋಗಿ ಆಮೇಲೆ ದರ್ಗಾಕ್ ಹೋಗಿ ಬಂದಿವ್ರಿ, ಆಮೇಲೆ ಹೊಟ್ಟೆ ಮಾಡಕ್ ಬಂದಿವಿ. ಬಂದ್ರಿ ಹೋಟಿಂಗ್ ನಾವು ನಮ್ಮ ಹಸ್ಬೆಂಡು ನಮ್ಮ ಪೂರ್ತಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ರು. ಕುಟುಂಬ ಸದಸ್ಯರು 14 ಸದಸ್ಯರು ಇದ್ದೀವಿ ನಮ್ಮ ಮನೆಯಲ್ಲಿ, 14 ಜನ ಬಂದಿವಿ. ಏನ್ ಅನಿಸ್ತದೆ? ಗೆಲ್ತೀವಿ ಅಂತ ಅನಿಸ್ತಾ ಇದೆ. ಗೆದ್ದೇ ಗೆಲ್ತೀವ್ರಿ, ಎಲ್ಲ ಜನತೆ ಎಲ್ಲ ಸ್ಪಂದನೆ ಎಲ್ಲ ಚಲೋ ಅದ. ಎಲ್ಲ ಬೂತ್ನಲ್ಲಿ ಎಲ್ಲ ಫೋನ್ ಹಚ್ಚಿ ಮಾತಾಡ್ತಾ ಇದ್ದೀವಿ. ಈಗೆಲ್ಲ ಒಂದು 5-6 ಬೂತ್ಗಳನ್ನು ಭೇಟಿ ಹಾಕೋತಾ ಬಂದಿದ್ದೀವಿ. ಎಲ್ಲ ಕಡೆ ಸ್ಪಂದನೆ ತುಂಬ ಒಳ್ಳೆಯದಾಗಿದೆ. ಗೆದ್ದೇ ಗೆಲ್ತೀವಿ. ಓಕೆ.